ಲಾರ್ಡ್ ಮೆಕಾಲೆ ಇದ್ದರು 1800 ಲಾರ್ಡ್ ಮೆಕಾಲೆ ಅವರು ಬ್ರಿಟಿಷರಲ್ವಾ. ಇದೇ ಸನಾತನವಾದ ಶೂದ್ರ ಶಕ್ತಿಗಳಿಗೆ ಓದೋದನ್ನೇ ಕಲಿಸಿರಲಿಲ್ಲ, ಮುಚ್ಚಿಬಿಟ್ಟಿದ್ರು, ಅಲ್ಲೇ ಕ್ಲೋಸ್ ಮಾಡಿ ಅವ್ರು ಬಂದಾಗ ಓಪನ್ ಮಾಡಿದ್ರು. ಲಾರ್ಡ್ ಮೆಕಾಲೆ ಓಪನ್ ಮಾಡಿದ್ಮೇಲೆ ಎಲ್ಲ ಇಡೀ ವ್ಯಾಪಕವಾಗಿ ವಿದ್ಯೆ ಕಲಿತರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಇಲ್ದ್ರೆ ಎಲ್ಲಪ್ಪಕ್ಕ ಅವ್ರು ಓದ್ತಿದ್ರು? ಇಂಗ್ಲೀಷಲ್ಲಿ ಕಲಿತಿದ್ರು, ಅಧ್ಯಯನ ಹೆಂಗೆ ಮಾಡ್ತಿದ್ರು, ಸಂವಿಧಾನ ಹೆಂಗೆ ಬರಿತಿದ್ರು, ಪ್ರಪಂಚದಲ್ಲಿ ನಂಬರ್ ಒನ್ ಇಂಟೆಲೆಕ್ಚುವಲ್ ಅಂತ ಎಂಕರಿಸ್ಕೊತಾ ಇದ್ರು. ಇದನ್ನೆಲ್ಲ ಬ್ಲಾಕ್ ಮಾಡಿದ್ದಾರೆ. ಅದು ಯಾರು ಓದಿದ್ರೆ ಸೀದಾ ಕಾಯಿಸಿ ಕಾದ ಎಣ್ಣೆ ಸಹಿಸಿ ಬಿಡ್ತಿದ್ದವ್ರು ಯಾರಪ್ಪ? ಹಾಂ, ಮನುವಾದ ಹ್ಯಾಕ್ ಸುಟ್ಟಾಕಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್? ಮಾರ್ಕೆರೆ ಮುಟ್ಟಕ್ಕೆ ಯಾಕೆ ಓಡಿಸ್ತಾ ಇದ್ರು? ಆ ಮನಸ್ಥಿತಿಯಲ್ಲ, ಧರ್ಮ ಇದೆಯಲ್ಲ, ಧರ್ಮ ಮನುಷ್ಯ ಹುಟ್ಟಿದ ಮೇಲೆ ಹುಟ್ಟಿದ್ದು, ಮನುಷ್ಯ ಮೊದಲು ಹುಟ್ಟಿದ. ಅದರಿಂದ ಮನುಷ್ಯನ ಹಿತ ಮುಖ್ಯ. ಮನುಷ್ಯ ಬಂದಮೇಲೆ ಧರ್ಮ, ಧರ್ಮನೂ ಬೇಕು ಅಂತ. ಅಂಬೇಡ್ಕರ್ ಧರ್ಮ ಬೇಡ ಅಂತ ಹೇಳಿಲ್ಲ. ಎಂಥ ಧರ್ಮ ಬೇಕು? ಐ ರೆಸ್ಪೆಕ್ಟ್ ದ ರಿಲಿಜನ್ ವಿಚ್ ಟೀಚಸ್ ಜಸ್ಟಿಸ್ ಆ್ಯಂಡ್ ಲಿಬರ್ಟಿ. ಐ ರೆಸ್ಪೆಕ್ಟ್ ದ ರಿಲಿಜನ್ ವಿಚ್ ಟೀಚಸ್ ಜಸ್ಟಿಸ್ ಆ್ಯಂಡ್ ಲಿಬರ್ಟಿ. ಇವರು ನಿರ್ಮೂಲನೆ ಮಾಡಬೇಕಂತ ಹೇಳಿದ್ದಾರೆ. ಶುದ್ಧೀಕರಣ ಆಗಬೇಕಲ್ಲಪ್ಪ, ಮನುಷ್ಯ ಮಾನವೀಯತೆ ಮುಖ್ಯ ತಾನೇ. ಯಾವ ಧರ್ಮನೂ ಮೇಲೆ ಇಲ್ಲವೇ ಇಲ್ಲ. ಇಟ್ಸ್ ಓನ್ಲಿ ಕಾನ್ಸ್ಟಿಟ್ಯೂಷನ್. ಅಂಡರ್ ದಿ ಕಾನ್ಸ್ಟಿಟ್ಯೂಷನ್ ಎವ್ರಿ ಒನ್ ಶುಡ್ ಲೀವ್ ಅಂಡ್ ಪರ್ಫಾರ್ಮ್ ಸೈಂಟಿಫಿಕಲಿ. ಯಾವ ಧರ್ಮ ಇದ್ದರೂ ಅದು ಹಾಗೇನೆ. ಯಾವ ಧರ್ಮ ನ್ಯಾಯವನ್ನು ಸಮಾನತೆಯನ್ನು ಬೋಧೋದಿಲ್ವೋ ಅದು ಧರ್ಮ ಅಂತ ಕರೆಸ್ಕೊಳ್ಳೋಕೆ ಹೆಂಗೆ ಯೋಗ್ಯತೆ ಇರ್ತದೆ? ಎನಿ ರಿಲಿಜನ್, ಎನಿ ರಿಲಿಜನ್ ಫಾರ್ ಮ್ಯಾಟರ್ ಆಫ್ ಫ್ಯಾಕ್ಟ್. ನೀವು ನಿನ್ನೆ ಸಂವಿಧಾನ ಪೀಠಕ್ಕೆ ಓದಿ ಅಂತ ಅಡ್ವೈಸ್ ಕೊಟ್ಟಿದ್ದು ನೋಡಿದ್ರ, ಅಲ್ಲೇನಿದೆ? ಏನಿದೆಯಪ್ಪ ಅಲ್ಲಿ? ಜಸ್ಟಿಸ್, ಲಿಬರ್ಟಿ, ಈಕ್ವ್ಯಾಲಿಟಿ ಆ್ಯಂಡ್ ಫೆಟರ್ನಿಟಿ. ನಿಮ್ಗೆಲ್ರಿಗೂ ಮುಕ್ತವಾಗಿರೋದಕ್ಕೆ ನಿಮ್ಗೆ ಮಾಡೋ ಅನ್ನೋಕ್ಕೂ ಬರಲ್ಲ, ನಿನಗೆ ಮಾಡಬೇಡ ಅಂತ ಬರೋಕ್ಕಿಲ್ಲ. ಅದು ಮಾಡುವಾಗ ಸೈಂಟಿಫಿಕ್ಕಾಗಿ ಮಾಡಬೇಕು, ಇನ್ನೊಬ್ಬರಿಗೆ ಅದರಿಂದ ಪ್ರೇರೇಪ ಇನ್ಸ್ಟಿಗೇಷನ್ ಆಗಬಾರ್ದು. ಅದಕ್ಕಿದೆ. ನೀವು ಅಮಾವಾಸ್ಯೆ ಅಥವಾ ಮಹದೇಶ್ವರ ಬರ್ತೀನಿ ದೇವ್ರ ಕೆರೆಗೆ ಹೋಗ್ತೀರಿ, ದೇವರಿರಲ್ಲ ಅಲ್ಲಿ, ಎಲ್ಲ ಇದು ಇದು ಎಲ್ಲ ಮಾಡಿಬಿಟ್ಬಿಡ್ತಾರೆ. ಕಲ್ಲುಗಳು ತಗೊಂಡು ಐದು ತೆಗೆದುಬಿಟ್ಟು ಎಲ್ಲ ನೀರಲ್ಲಿ ತೊಳ್ಕೊಂಡು ವಿಭೂತಿ ಬಿಲ್ವ ಪತ್ರೆ ಸಗಣಿ ಗುಡ್ಡೆ ಮಾಡಿಬಿಟ್ಟು ಹಾಕ್ಬಿಟ್ಟು ಮಾಡಲ್ವಾ? ವರ್ ವಿ ಟು ಪ್ರಿವೆಂಟ್ ವರ್ ವಿ ಟು ಪ್ರಿವೆಂಟ್ ಕಾನ್ಸ್ಟಿಟ್ಯೂಷನ್ ಗಿವನ್ ನಮ್ಮ ಲಿಬರ್ಟಿ. ಅದು ನಂಬಿಕೆ, ಅಭಿವ್ಯಕ್ತಿ, ಆಚಾರ ವಿಚಾರಗಳು ಮುಕ್ತವಾಗಿದ್ದಾರೆ. ವೈಲ್ ಡೂಯಿಂಗ್ ಸೊ ಸೈಂಟಿಫಿಕ್ಕಾಗಿ ಮಾಡಿ ಅಂತ ಹೇಳ್ತಾರೆ. ಹೆಂಗ್ರೇ ಆಗುತ್ತೆ ಒನ್ ನೇಷನ್ ಒನ್ ಎಲೆಕ್ಷನ್ನು? ಡೆಮೊಕ್ರೆಟಿಕ್ ಕಂಟ್ರಿ ಅಂದರೆ ಫೆಡರಲ್ ಸ್ಟ್ರಕ್ಚರು. ಇವನಿಗಿರೋ ಅಧಿಕಾರ ನಾನು ಈಗ ಯಾಕೆ ಹಾಕಿದ್ದೀನಿ ನಮ್ಮ ಜೊತೆ ಬಂದರೆ? ಅವಕ್ಕೇನು ಕರೆಕ್ಟಲ್ಲಿ ಇಸ್ ರೈಟ್ಸ್ ಅಂಡರ್ ದಿ ಕಾನ್ಸ್ಟಿಟ್ಯೂಷನ್. ಅದು ಪ್ರಜಾಪ್ರಭುತ್ವವನ್ನು ಕತ್ತಿಸ್ಕೋ ಕೆಲಸ. ಪ್ರಪಂಚಪ್ರಭುತ್ವ ಇಲ್ಲ, ಕತ್ತು ಇಚ್ಕೋ ಕೆಲಸ ಅದು. ಅವಕ್ಕೇನು ಹೋಲ್ಡ್ ಒನ್ ನೇಷನ್ ಒನ್ ಎಲೆಕ್ಷನ್? ಎಲೆಕ್ಷನ್ ನಡೀತವೆ ಅವ್ರದ್ದು. ಈಗ ನಾವು ಈಗ ಬಂದು 3 ತಿಂಗಳಾಗಿದೆ ನಮ್ಮ ಜೊತೇಲಿ ಇನ್ನು 2020 ಬಂದರೆ ಅವಕ್ಕಿಂತ ಕರೆಕ್ಟಾಗಿಲ್ಲ. ಸ್ಟೇಟ್ ಪ್ರಿವಿಲೇಜ್ ಆ್ಯಂಡ್ ರೈಟ್ಸ್ ಇನ್ ಫೆಡರಲ್ ಸ್ಟ್ರಕ್ಚರ್ ಹಾಂ ಎಲ್ಲ